ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಚಿಕ್ಕವಳಿದ್ದಾಗ ಕೇಳಿದ ಒಂದು ಕಥೆನ ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಒಬ್ಬ ರಾಜ್ಕುಮಾರಿ ಅಂತ ಇದು ಕಥೆಯ ಶೀರ್ಷಿಕೆ. ಒಂದು ಅರಮನೆ, ಅಲ್ಲಿ ಒಳ್ಳೆಯ ರಾಜರಾಣಿ ಹಾಗೂ ಅವರಿಗೆ ಒಬ್ಬಳು ರಾಜ್ಕುಮಾರಿ ಇರ್ತಾಳೆ. ಮತ್ತು ರಾಜನಿಂದಾಗಿ ಸುಖದಿಂದ ಇದ್ದ ಪ್ರಜೆಗಳು ಕೂಡ ಅಲ್ಲಿ ಇದ್ದರು. ಇಷ್ಟಾಗಿ ಕೂಡ ಆ ಪುಟ್ಟ ರಾಜ್ಕುಮಾರಿಗೆ ಬುದ್ಧಿ ಬಂದಾಗಿಂದ ನಗುವೇ ಇರಲಿಲ್ಲ. ಅವಳು ಯಾವತ್ತೂ ನಗ್ತಾನೆ ಇರಲಿಲ್ಲ, ಡಲ್ಲಾಗಿರ್ತಾಯಿದ್ಲು, ಯಾವಾಗಲೂ ಸಪ್ಪೆ ಮುಖದಿಂದ ಇರ್ತಾಯಿದ್ಲು. ಇದರಿಂದ ರಾಜಾರಾಣಿ ತುಂಬಾ ಬೇಸರಗೊಂಡಿದ್ರು. ಯಾಕಂದರೆ ಅಷ್ಟು ಮುದ್ದಿಂದ ಬೆಳೆಸಿರೋ ಮಗಳು ಈ ಥರ ಬೇಜಾರಲ್ಲಿರೋದು ಯಾರಿಗೆ ತಾನೇ ಇಷ್ಟ ಆಗುತ್ತೆ. ಏನೇ ಕೊಟ್ಟರು ಕೂಡ ಆಕೆಗೆ ಸಂತೋಷ ಅನ್ನೋದೇ ಆಗ್ತಾ ಇರಲಿಲ್ಲ. ಒಂದಿನ ಆಕೆ ಒಬ್ಬಳನ್ನು ಬಿಟ್ಟು ಒಂದು ಕಡೆ ಹೋಗಿರ್ತಾರೆ. ಆಗ ಆಕೆ ಕಿಟಕಿ ಸಮೀಪ ನಿಂತ್ಕೊಂಡು ಹೊರಗೆ ನೋಡ್ತಾ ಇರ್ತಾಳೆ. ಆಗ ಹೊರಗೆ ಒಂದು ಕಡೆಯಿಂದ ಯಾವುದೋ ಹುಡುಗ ಸಂತೋಷದಿಂದ ಹಾಡು ಹೇಳ್ತಾ ಇರೋದು ಅವಳಿಗೆ ಕೇಳಿಸುತ್ತೆ. ಇವಳಿಗೆ ಕುತೂಹಲ ತಡೆಯೋಕ್ಕಾಗಲ್ಲ. ಹಾಗಾಗಿ ಅದನ್ನು ನೋಡಲೇಬೇಕಂತ ಸಖಿಯರ ಜೊತೆ ಹೋಗ್ತಾಳೆ. ಅಲ್ಲಿ ಒಂದು ಹುಡುಗ ತನ್ನ ಕೈ ತೋಟದಲ್ಲಿ ನಿಂತ್ಕೊಂಡು, ಅಂದರೆ ಗಾರ್ಡನ್ ಇರುತ್ತಲ್ಲ, ಅಲ್ಲಿ ನಿಂತ್ಕೊಂಡು ಹಾಡು ಹೇಳ್ತಾ ಇರ್ತಾನೆ. ಅವಾಗ ಇವಳು ಕೇಳ್ತಾಳೆ, ಪುಟ್ಟ ರಾಜ್ಕುಮಾರಿ, ಯಾಕೆ ಇಷ್ಟು ಸಂತೋಷದಿಂದ ಹಾಡು ಹೇಳ್ತಾ ಇರುವೆ ಅಂತ ಕೇಳ್ತಾಳೆ. ಆಗ, ನೋಡಿ ರಾಜ್ಕುಮಾರಿ ಅವರೇ, ನಾನು ದಿನ ಈ ಗಿಡಗಳಿಗೆ ನೀರು ಹಾಕಿ ಬೆಳೆಸ್ತಾ ಇದ್ದೆ. ಈ ದಿನ ಅದು ಹೂ ಬಿಟ್ಟಿದೆ. ನಾನಿಂದು ಸಂತೋಷವಾಗಿರೋದಕ್ಕೆ ಇದೇ ಕಾರಣ ಅಂತ ಹೇಳ್ತಾನೆ. ನಾವು ನಮ್ಮ ಸಂತೋಷವನ್ನು ಇದರಿಂದ ಸಹ ಕಂಡುಕೊಳ್ಬೋದು ಅಂತ ಹೇಳ್ತಾನೆ. ರಾಜ್ಕುಮಾರಿ ಹೊಸ ಉತ್ಸಾಹದಿಂದ ಬಂದು ತಾನು ಕೂಡ ತನ್ನ ಅರಮನೆಯ ಕೈತೋಟದಲ್ಲಿ ಗಿಡನ ನೆಡ್ತಾಳೆ. ಅವಳಿಗೆ ಯಾವ ಗಿಡ, ಯಾವ ಹೂ ಬೇಕು ಅದನ್ನು ನೆಡ್ತಾಳೆ. ದಿನಾನು ಅದರ ಆರೈಕೆ ಮಾಡ್ತಾಳೆ. ಸ್ವಲ್ಪ ದಿನದ ನಂತರ ಎದ್ದು ನೋಡ್ತಾಳೆ, ಹೂ ಬಿಟ್ಟಿರುತ್ತೆ. ಆಗ ಜೋರಾಗಿ ಸಂತೋಷದಿಂದ ನಗ್ತಾಳೆ. ಆ್ಯಂಡ್ ಯಾವತ್ತೂ ಕೂಡ ಅವಳು ನಗ್ತಾನೆ ಇದ್ಲು. ರಾಜ್ಕುಮಾರ ಬಂದು ತಮ್ಮ ಮಗಳು ನಗ್ತಾ ಇರೋದನ್ನು ನೋಡಿ ತಾವು ಕೂಡ ಸಂತೋಷ ಪಡ್ತಾರೆ. ನೋಡಿ ಸ್ನೇಹಿತರೆ, ನಮಗೆ ದುಡ್ಡು, ಆಸ್ತಿ ಅಥವಾ ಏನೇ ಒಂದು ಅಂತಸ್ತು ಇದ್ದರೂ ಕೂಡ ಎಲ್ಲ ಟೈಮಲ್ಲೂ ನಾವು ಸಂತೋಷವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಅಂಥ ಟೈಮಲ್ಲಿ ನಾವು ಮಾಡೋ ಚಿಕ್ಕ ಪುಟ್ಟ ಕೆಲಸ ಕೂಡ ನಮಗೆ ತುಂಬಾ ಸಂತೋಷ ಕೊಡುತ್ತೆ. ಯಾಕಂದರೆ ಸಂತೋಷ ಅನ್ನೋದು ಅದು ನಮ್ಮ ಆರೋಗ್ಯದ ಕೀಲಿ ಕೈ ಕೂಡ, ಅದು ನಮ್ಮಲ್ಲೇ ಇದೆ. ಆ ಸಂತೋಷನ ನಾವು ಯಾವ ರೀತಿ ಕಂಡುಕೊಳ್ತೀವಿ ಹಾಗೂ ನಾವು ಯಾವ ರೀತಿಲಿ ಖುಷಿಯಾಗಿರ್ತೀವಿ ಇರೋ ತನಕ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇದ್ರ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ. ಥ್ಯಾಂಕ್ ಯು.